ओम श्री गुरुभ्यो नमः। गुरु ब्रह्मा गुरुर विष्णुः गुरुर्देवो महेश्वरः गुरुस्साक्षात् परब्रह्मा तस्मै श्री गुरुवे नमः। ನನಗೆ ಅಕ್ಷರ ಕಲಿಸಿದ ಹಾಗೂ ನನ್ನ ಜೀವನದ ಮೌಲ್ಯಗಳನ್ನು ಹೇಳಿಕೊಟ್ಟ ನನ್ನ ಎಲ್ಲ ಗುರುವೃಂದಕ್ಕೂ ಶಿಕ್ಷಕರ ದಿನಾಚರಣೆಯ ಹೃದಯ ತುಂಬಿದ ಶುಭಾಶಯಗಳು ಮತ್ತು ಧನ್ಯವಾದಗಳು. ಗೌರವಾನ್ವಿತ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರು ರಾಷ್ಟ್ರಪತಿಯಾಗಿದ್ದರೂ ಕೂಡ ತಮ್ಮ ಶಿಕ್ಷಕತನವನ್ನು ಮರೆಯಲಿಲ್ಲ. ಬಿಡುವಿನ ವೇಳೆಯಲ್ಲಿ ವಿದ್ಯಾರ್ಥಿಗಳಿಗೆ ಪಾಠ ಮಾಡುತ್ತಾ ಶಿಕ್ಷಕತ್ವವನ್ನು ಅಮರವಾಗಿಸಿದ್ದರು. ಅವರ ಜನ್ಮದಿನವಾದ ಸೆಪ್ಟೆಂಬರ್ 5 ನಮ್ಮ ದೇಶದಲ್ಲಿ ನಾವುಗಳು ಶಿಕ್ಷಕರ ದಿನಾಚರಣೆಯಾಗಿ ಆಚರಿಸಿ ನಮ್ಮ ಗುರುವೃಂದಕ್ಕೆ ವಂದನೆಯನ್ನು ಸಲ್ಲಿಸುತ್ತೇವೆ. ಗುರುವಿಲ್ಲದೆ ಶಿಷ್ಯನಿಲ್ಲ, ಶಿಷ್ಯನಿಲ್ಲದೆ ಗುರುವಿಲ್ಲ. ಏಕೆಂದರೆ ತಾಯಿ ಜನ್ಮ ನೀಡುತ್ತಾಳೆ, ಗುರು ಜೀವನ ನೀಡುತ್ತಾರೆ. ಗುರು ನಮ್ಮ ಜೀವನ ಪರ್ಯಂತ ಗುರುವಾಗೇ ಇರುತ್ತಾರೆ, ಯಾವತ್ತೂ ಸಮಯವನ್ನು ಮೀರಿರುತ್ತಾರೆ. ಶಿಕ್ಷಕ ವೃತ್ತಿ ನಿವೃತ್ತಿ ಪಡೆಯುವುದಲ್ಲ, ಆತನ ರಕ್ತದಲ್ಲೇ ಶಿಕ್ಷಕನಿದ್ದಾನೆ. ಪ್ರತಿ ಯಶಸ್ವಿ ವ್ಯಕ್ತಿಯ ಹಿಂದೆ ಒಬ್ಬ ಗುರುವಿರುತ್ತಾರೆ. ದೇಶವನ್ನು ಸಮಾಜವನ್ನು ಮುನ್ನಡೆಸುವವರನ್ನು ಗುರು ನಿರ್ಮಿಸುತ್ತಾನೆ. ಶಿಷ್ಯ ಗುರುವಿನ ಪ್ರತೀಕದಂತೆ. ಗುರುವಿನ ಉಪದೇಶಗಳು ಆತನ ಜೀವನದ ಬಹುಮುಖ್ಯ ಅಂಗಗಳಾಗುತ್ತವೆ. ತಂದೆ ತಾಯಿಗಿಂತ ಹೆಚ್ಚಾಗಿ ವಿದ್ಯಾರ್ಥಿಯ ಜೀವನವನ್ನು ಗುರು ಸಂಭಾಳಿಸುತ್ತಾರೆ. ಗುರು ಶಿಷ್ಯನಿಗೆ ಜೀವನ ಕಲೆಯನ್ನು ಕಲಿಸುತ್ತಾನೆ. ಗುರು ಕಲಿಸಿದ ವಿದ್ಯೆ ಶಿಷ್ಯನನ್ನು ಆತನ ಜೀವನ ಪರ್ಯಂತ ಮುನ್ನಡೆಸುತ್ತದೆ. ಈ ಜಗತ್ತಿಗೆ ಒಳ್ಳೆಯ ಡಾಕ್ಟರ್, ಇಂಜಿನಿಯರ್, ಪೊಲಿಟಿಷಿಯನ್, ವಿಜ್ಞಾನಿ, ಕವಿ ಸಿಕ್ಕಿದ್ದರೆ ಅವರ ಹಿಂದೆ ಒಬ್ಬ ಗುರುವಿರುತ್ತಾರೆ. ಶಿಷ್ಯನಾದವನು ಎಷ್ಟೇ ಮುಂದುವರಿದರೂ ರೋಬೋಟ್ಗಳಂತಾಗದೆ ಸಮಾಜಮುಖಿ ಸಂವೇದಕ ವಿದ್ಯಾರ್ಥಿಯಾಗಿ ಉಳಿಯಬೇಕು. ಶಿಕ್ಷಕ ತನ್ನ ವಿದ್ಯಾರ್ಥಿಯ ಬಗ್ಗೆ ಬರೆಯಬೇಕು. ಆಗ ಆತ ತನ್ನ ವಿದ್ಯಾರ್ಥಿಯ ಬಗ್ಗೆ ಎಷ್ಟು ಚಿಂತಿಸುತ್ತಾನೆಂದು ಸಮಾಜಕ್ಕೆ ತಿಳಿಯುತ್ತದೆ. ನಮ್ಮ ನೆಚ್ಚಿನ ಡಾಕ್ಟರ್ ಅಬ್ದುಲ್ ಕಲಾಂರವರು ಹೇಳುತ್ತಿದ್ದರು, ಸಮಾಜ ನನ್ನನ್ನು ರಾಷ್ಟ್ರಪತಿ ವಿಜ್ಞಾನಿಗಿಂತಲೂ ಶಿಕ್ಷಕನಂತೆ ನೆನಪಿಸಲಿ ಎಂದು. ಅವರು ವಿದ್ಯಾರ್ಥಿಗಳೊಂದಿಗೆ ಶಿಕ್ಷಕನಾಗೇ ತನ್ನ ದೇಹತ್ಯಾಗ ಮಾಡಿದರು. ಅಂತಹ ಮಹಾನ್ ನಾಯಕರಾಗಿದ್ದರು ಕಲಾಂ ಮೇಷ್ಟ್ರು. ಜೀವನದಲ್ಲಿ ಮುಂದೆ ಬರಲು ವಿದ್ಯಾರ್ಥಿಗೆ ಶಿಕ್ಷಕರ ಪ್ರತಿ ಇರುವ ಭಾವನೆ, ಸಂವೇದನೆ ಅತೀ ಮುಖ್ಯ. ವಿದ್ಯಾರ್ಥಿ ಮತ್ತು ಶಿಕ್ಷಕರ ಸಂಬಂಧ ನಿರಂತರವಾಗಿರಲಿ. ಕನಸನ್ನು ನನಸಾಗಿಸುವ ಕಲೆಯನ್ನು ಗುರು ಕಲಿಸುತ್ತಾನೆ. ಏಕೆಂದರೆ ಗುರು ಶಿಷ್ಯರ ಪರಸ್ಪರ ಭಕ್ತಿಭಾವ ಮುಂದೆ ಪ್ರವೃತ್ತಿಯಾಗಿ ಉತ್ತಮ ಸಮಾಜವನ್ನು ನಿರ್ಮಿಸುತ್ತದೆ. ಗುರುವಿನ ಕೃಪೆ, ಆಶೀರ್ವಾದ, ಮಾರ್ಗದರ್ಶನವಿಲ್ಲದೆ ಶಿಷ್ಯನು ಏನನ್ನೂ ಸಾಧಿಸಲಾಗದು. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಗುರುದೇವರಿಗೂ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಜೈ ಗುರುದೇವ್.